ಪೊಡವದಿಬ್ಬದ ಗೌಡನು ಆ ಘೋರ ರಾತ್ರಿಯ ಕತ್ತಲೆಯಲ್ಲಿ ಗಡಬಡಿಸಿ ಓಡುತ್ತಾ ಬಂದು ತೊರೆಯನನ್ನ ಬಿಡದೆ ಒಂದೇ ಸಮನೆ ಕೂಗಿಕೊಳ್ಳುತ್ತಾನೆ. ಅವನ ಹಿಂದೆ ಅವನ ಪ್ರೇಯಸಿ ಕಾರಿಗೆಗಡೆಯ ಮಗಳು ಇದ್ದಾಳೆ. ಅವರಿಬ್ಬರು 3 ದಿವಸಗಳಿಂದ ಓಡಿ ಬಂದಿದ್ದಾರೆ ಮತ್ತು ಇವರನ್ನು ಹಿಂಬಾಲಿಸಿ ಕಾರಿಗೆಗಡೆಯ ಕಡೆಯವರು ಇವರ ಜಾಡನ್ನು ಹಿಡಿದು ಹಿಂದೆಯೇ ಬರುತ್ತಿದ್ದಾರೆ. ತೊರೆಯನನ್ನ ಗೌಡನು ಕೇಳಿಕೊಳ್ಳುತ್ತಾನೆ, ಈಗಲೇ ಈ ಗಡಿಯ ದಾಟಿಸು, ನೀನು ಕೇಳಿದಷ್ಟು ಹೊನ್ನು ಕೊಡುತ್ತೇನೆ. ನಮ್ಮನ್ನು ಈ ಕಣಿವೆಯಲ್ಲಿ ಕಂಡರೆ ರಕ್ತದ ಹೊಳೆಯೇ ಹರಿಯುತ್ತದೆ. ಕುದುರೆ ಹತ್ತಿ ಬರುವವರು ನನ್ನನ್ನು ಮುತ್ತಿಕೊಂಡು ಕೊಲ್ಲುತ್ತಾರೆ. ಆ ಬಳಿಕ ನನ್ನ ಪ್ರಿಯತಮೆ ಘೋರ ದುಃಖಕ್ಕೆ ಒಳಗಾಗುತ್ತಾಳೆ. ಅವಳನ್ನು ಯಾರು ತಾರೆ ಸಂತೈಸುತ್ತಾರೆ ಎಂದನು. ತೊರೆಯನು ತಕ್ಷಣ ಇವರಿಗೆ ಸಹಾಯ ಮಾಡಲು ಒಪ್ಪುತ್ತಾನೆ. ಅವನು ಹೊನ್ನನ್ನು ತಿರಸ್ಕರಿಸಿ, ಸುಡಲಿ ಹೊನ್ನು ಬೆಡಗಿ ನಿನ್ನಿ ಮಡದಿಗೋಸುಗ ಬರುವೆನು ಎನ್ನುತ್ತಾನೆ. ಇವರಿಗೆ ಬಂದ ಗಂಡಾಂತರವನ್ನು ತಪ್ಪಿಸಲು ಜೊತೆಗೆ ನಿಲ್ಲುವುದಾಗಿ ಮಾತು ಕೊಟ್ಟು ಬೇಗ ದೋಣಿ ತರುವುದಾಗಿ ಹೊರಡುತ್ತಾನೆ. ಪ್ರೇಮಿಗಳೇನು ಆ ಹೃದಯವಂತ ತೊರೆಯನ ಸಹಾಯದಿಂದ ಕಡಲನ್ನು ದಾಟಲು ಸಿದ್ಧರಾಗುತ್ತಾರೆ. ಆದರೆ ಪ್ರಕೃತಿ ಅವರಿಗೆ ಸಹಾಯಕವಾಗಿಲ್ಲ. ಜೋರು ಗಾಳಿಯಲ್ಲಿ ಕಡಲು ಭೋರ್ಗರಿಯುತ್ತಿದೆ. ನೀರ ದೆವ್ವಗಳಂತೆ ಅಲೆಗಳು ಅಬ್ಬರಿಸುತ್ತಿವೆ. ಹೆಪ್ಪುಗಟ್ಟಿದ ಮೋಡಗಳ ಹುಬ್ಬುಗಂಟಿನಿಂದ ಇವರ ಮುಖಗಳು ಕಪ್ಪುಗಾಗುತ್ತಿವೆ. ಕೆರಳಿ ಕೆರಳಿ ಗಾಳಿ ಚೆಚ್ಚುತ್ತಿದೆ. ಇರುಳ ಕತ್ತಲೆ ಎಲ್ಲವನ್ನೂ ಕವಿದು ಮುಚ್ಚುತ್ತಿದೆ. ಅದೇ ವೇಳೆಗೆ ಕಣಿವೆಯನ್ನು ಇಳಿದು ಬರುವ ಕುದುರೆಗಳ ಕತ್ತಿಗಳ ಕಣಿ ಧ್ವನಿ ಕೇಳಿಸುತ್ತಿದೆ. ಬೆನ್ನಟ್ಟಿ ಬಂದ ಅವರು ಈಗ ತೀರಾ ಸಮೀಪಕ್ಕೆ ಬಂದಿದ್ದರು. ಆತಂಕದಿಂದ ಏಳು ಬೇಗೇಳಣ್ಣ ಎಂದು ಕಾರಿಗೆಗಡೆಯ ಮಗಳು ತೊರೆಯನನ್ನು ಒತ್ತಾಯಿಸುತ್ತಾಳೆ. ಕಡಲು ನನ್ನನ್ನು ಉಳಿಕೊಳ್ಳಲಿ, ಚಿಂತೆ ಇಲ್ಲ. ಆ ಮುನಿದಿರುವ ಮುಗಿಲನ್ನು ಹೇಗಾದರೂ ತಡೆಯಬಲ್ಲೆ. ಆದರೆ ಕೋಪಗೊಂಡ ನನ್ನ ತಂದೆಯನ್ನು ತಡೆಯಲು ಸಾಧ್ಯವಿಲ್ಲ ಎಂದು ಅಸಹಾಯಕಳಾಗಿ ನುಡಿಯುತ್ತಾಳೆ. ಪ್ರೇಮವನ್ನು ವಿರೋಧಿಸುತ್ತಿರುವ ತಂದೆಯ ಕೋಪವು ಪ್ರಕೃತಿಯ ಕೋಪಕ್ಕಿಂತಲೂ ತಡೆಯಲಾಗದ್ದು ಎಂದು ಅವಳು ಅರಿತಿದ್ದಾಳೆ. ಈ ಕಡೆ ಶತ್ರುಗಳ ಕೂಗು ಹಿಂದಕ್ಕೆ ಸರಿಯಿತು. ಅತ್ತ ಕಡೆ ಅಲೆಗಳ ತೆರೆಯು ಅವರನ್ನು ಸುತ್ತಿಕೊಂಡಿತು. ಅದು 7 ಬೀಳಿನ ಕಡಲು. ತೊರೆಯನ ಕೈಯಲ್ಲಿ ನಿಭಾಯಿಸಲಾಗಲಿಲ್ಲ. ಅಲೆಗಳ ಅಬ್ಬರದಲ್ಲಿ ಪ್ರೇಮಿಗಳು ಮುಳುಗುತ್ತಾ ಏಳುತ್ತಾ ಸಾಗುತ್ತಾರೆ. ಈ ದುಃಖಕರ ದೃಶ್ಯವನ್ನು ಆಗತಾನೆ ಅಲ್ಲಿಗೆ ಬಂದ ಕಾರಿಗೆಗಡೆ ಕಂಡು ತಲ್ಲಣಿಸುತ್ತಾನೆ. ಅಲೆಗಳ ನೊರೆಗಳ ಮುಸುಕಿನಲ್ಲಿ ತನ್ನ ಮಗಳನ್ನು ನೋಡಿ ಅವನ ಕೋಪ ಕರಗಿ ಹೋಗುತ್ತದೆ. ಅವನು ಅಳಲು ಪ್ರಾರಂಭಿಸುತ್ತಾನೆ. ಮಗಳು ಒಂದು ಕೈಯನ್ನು ಸಹಾಯಕ್ಕಾಗಿ ತಂದೆಯ ಕಡೆಗೆ ನೀಡಿ ಇನ್ನೊಂದು ಕೈಯಿಂದ ತನ್ನ ನಲ್ಲನನ್ನು ತಬ್ಬಿಕೊಂಡಿರುತ್ತಾಳೆ. ಅಂದರೆ ಅವಳು ಪ್ರಾಣ ಹೋದರೂ ತನ್ನ ಪ್ರೇಮವನ್ನು ಬಿಟ್ಕೊಡಲು ಸಿದ್ಧಳಿಲ್ಲ ಎಂಬಂತೆ. ಇತ್ತ ಕಡೆ ತಂದೆ ಮರೆವ ಕಾಯಲ ಗಂಟಲಿಂದ ಮರೆತೆ ಒಪ್ಪಿದೆ ನಿನ್ನ ನಲ್ಲನ ಮರಳು ಕಂದ ಎಂದು ಗೋಗರಿಯುತ್ತಾನೆ. ಆತ ಕೊನೆಯ ಕ್ಷಣದಲ್ಲಿ ಮಗಳ ಪ್ರೇಮವನ್ನು ಒಪ್ಪಿಕೊಳ್ಳುತ್ತಾನೆ. ಆದರೆ ಇದು